ನನ್ನ ಬಾಳಿನ ಕನ್ನಡಿಯಲ್ಲಿ ನಿತ್ಯ ಜೀವವ ಪಡೆದೆ ನಾನು ಯೇಸುವನ್ನೇ ಕಂಡೆ. ಆಸರೆಯನ್ನು ಕಂಡೆ, ಆಸರೆಯನ್ನು ಕಂಡೆ, ಈ ನನ್ನ ಬಾಳಿನ ಕನ್ನಡಿಯಲ್ಲಿ ನಿತ್ಯ ಜೀವವ ಪಡೆದೆ ನಾನು ಯೇಸುವನ್ನೇ ಕಂಡೆ. ಆಸರೆಯನ್ನು ಕಂಡೆ. ನನ್ನ ಬಾಳಿನ ಈ ಪುಟಗಳಲ್ಲಿ ಬರಿ ಪಾಪವೇ ತುಂಬಿದೆ. ನನ್ನ ದ್ರೋಹವು ನನ್ನ ಅಪರಾಧವು ಮಿತಿ ಮೀರಿ ತುಂಬಿದೆ. ನನ್ನ ಬಾಳಿನ ಈ ಪುಟಗಳಲ್ಲಿ ಬರಿ ಪಾಪವೇ ತುಂಬಿದೆ. ನನ್ನ ನನ್ನ ಅಪರಾಧವು ಮಿತಿ ಮೀರಿ ತುಂಬಿದೆ. ಇಂಥ ಈ ನನ್ನ ಬಾಳಿಗೆ ಯೇಸುವು ತನ್ನ ಪ್ರಾಣ ಕೊಟ್ಟನು. ಆಸರೆಯನ್ನು ಕಂಡೆ. ನಾನು ಕಷ್ಟದಲ್ಲಿ, ನಾನು ಚಿಂತೆಯಲ್ಲಿ, ನೋವು ಸಂಕಟದಲ್ಲಿರುವಾಗ, ಕಲ್ಲು ಹಾದಿಯಲ್ಲಿ, ಮುಳ್ಳು ಹಾದಿಯಲ್ಲಿ ನನ್ನ ಜೀವವು ಬೆರೆತಾಗ, ನಾನು ಕಷ್ಟದಲ್ಲಿ, ನಾನು ಚಿಂತೆಯಲ್ಲಿ, ನೋವು ಸಂಕಟದಲ್ಲಿರುವಾಗ, ಕಲ್ಲು ಹಾದಿಯಲ್ಲಿ, ಮುಳ್ಳು ಹಾದಿಯಲ್ಲಿ ನನ್ನ ಜೀವವು ಬೆರೆತಾಗ, ನನ್ನ ಯೇಸುವು ನನಗಾಗಿ ಬಂದು ಕೈ ಹಿಡಿದು ಹೊಸ ಜೀವ ಕೊಟ್ಟನು. ಆಸರೆಯನ್ನು ಕಂಡೆ, ಆಸರೆಯನ್ನು ಕಂಡೆ, ಈ ನನ್ನ ಬಾಳಿನ ಕನ್ನಡಿಯಲ್ಲಿ ನಿತ್ಯ ಜೀವವ ಪಡೆದೆ ನಾನು ಯೇಸುವನ್ನೇ ಕಂಡೆ. ಆಸರೆಯನ್ನು ಕಂಡೆ. ಮಹಾನತ ದೇವರಿಗೆ ಸ್ತೋತ್ರಗಳುಂಟಾಗಲಿ. ಹೋಪ್ ದೂರದರ್ಶನದ ಕನ್ನಡ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಎಲ್ಲ ನಮ್ಮ ಪ್ರಿಯ ವಾಚಕ ಬಾಂಧವರಿಗೂ ನನ್ನ ಹೃತ್ಪೂರ್ವಕವಾದಂಥ ಹಾರ್ದಿಕ ಶುಭಾಶಯಗಳು. ಪ್ರಿಯರೇ, ದೇವರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾ, ದೇವರ ಸನ್ನಿಧಾನದಲ್ಲಿ ಆತನ ಸಂದೇಶವನ್ನು ಕೇಳುತ್ತಾ, ಆತನ ಉತ್ತರಕ್ಕಾಗಿ ಎದುರು ನೋಡುತ್ತಾ ಮುಂದೆ ಮುಂದೆ ಸಾಗೋಣ.
ದೇವರ ಪ್ರೀತಿಯಲ್ಲಿ ಬರುವ ಎಲ್ಲ ನಿರೀಕ್ಷೆಗಳನ್ನು ಅರ್ಥ ಮಾಡಿಕೊಂಡು ಕರ್ತನ ಸನ್ನಿಧಾನದಲ್ಲಿ ನೀತಿವಂತರಾಗಿ ನಿಲ್ಲುವ ಸೌಭಾಗ್ಯವನ್ನು ಕರ್ತನು ನಮಗೆ ಒದಗಿಸಿಕೊಡುವಂಥವನಾಗಿದ್ದಾನೆ. ಅನೇಕ ದಿನಗಳಿಂದ ದೇವರಿಗೂ ಮತ್ತು ಸೈತಾನನಿಗೂ ನಡೆದ ಹೋರಾಟದಲ್ಲಿ ಮಾನವನ ಜೀವಿತದ ಪರಿತಾಪವನ್ನು ನಾವು ತಿಳಿಯುತ್ತಾ ಬಂದಿದ್ದೇವೆ. ದೇವರು ಜಲಪ್ರಳಯದ ನಂತರ ಅಬ್ರಹಾಮನನ್ನು ಆರಿಸಿಕೊಂಡು ಆತನ ಮುಖಾಂತರವಾಗಿ ಈ ಲೋಕದಲ್ಲಿ ತನ್ನ ಚಿತ್ತವನ್ನು ನೆರವೇರಿಸಲು, ತನ್ನ ಇಷ್ಟಾರ್ಥಗಳನ್ನು ನೆರವೇರಿಸಲು, ತನಗಾಗಿ ಒಂದು ದೊಡ್ಡ ಜನಾಂಗವನ್ನೇ ಉಂಟು ಮಾಡಲು ಅಬ್ರಹಾಮನನ್ನು ಆರಿಸಿಕೊಂಡನು ಎಂಬುದಾಗಿ ನಾವು ನೋಡುತ್ತೇವೆ. ಅಬ್ರಹಾಮನಿಗೆ ಒಬ್ಬನೇ ಮಗನಾಗಿದ್ದರು. ಆತನ ನಂತರ ಇಸಾಕನ ನಂತರ ಯಾಕೋಬನಿಗೆ 12 ಮಕ್ಕಳನ್ನು ಕೊಡುವುದನ್ನು ನಾವು ಕಾಣುತ್ತೇವೆ. ಅಬ್ರಹಾಮನ 3ನೇ ತಲೆಯವನಾದ ಯಾಕೋಬನಿಗೆ ದೇವರು 12 ಮಕ್ಕಳನ್ನು ಕೊಡುವುದನ್ನು ನಾವು ಕಾಣುತ್ತೇವೆ. ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದ್ದನು, ನಿನಗೆ ಆಕಾಶದ ನಕ್ಷತ್ರಗಳಷ್ಟು ಸಂತಾನವನ್ನು ಕೊಡುವನು ಎಂಬುದಾಗಿ. ಈ ಲೋಕಕ್ಕೆ ಒಂದು ಉನ್ನತವಾದಂಥ ಜನಾಂಗವನ್ನು ತರುವುದು ದೇವರ ಯೋಜನೆಯಾಗಿತ್ತು. ಆ ಯೋಜನೆಯಲ್ಲಿ ಹೆಚ್ಚು ಸಂತಾನವನ್ನು ದೇವರು ಯಾಕೋಬನಿಗೆ ಕೊಡುವಂಥವನಾಗಿದ್ದಾನೆ. ನೋಡಿರಿ, ಯಾಕೋಬನಿಗೆ ದೇವರು ಎಷ್ಟು ಮಕ್ಕಳನ್ನು ಈ ಲೋಕದಲ್ಲಿ ಅನುಗ್ರಹಿಸಿದನು ಎಂಬುದಾಗಿ. ಆದಿಕಾಂಡ 35ನೇ ಅಧ್ಯಾಯ 23ನೇ ವಚನದಲ್ಲಿ ಕೆಲವೊಂದು ವಚನಗಳ ತನಕ ನಾವು ನೋಡಿಕೊಳ್ಳೋಣ. ಯಾಕೋಬನ ಗಂಡು ಮಕ್ಕಳು 12 ಮಂದಿ. ಅವರು ಯಾರೆಂದರೆ, ಯಾಕೋಬನ ಚೊಚ್ಚಲನು ಮಗನಾದ ರೂಬೇನ್, ಆಮೇಲೆ ಸಿಮಿಯೋನ್, ಲೇವಿ, ಯೆಹೂದ, ಇಸ್ಸಾಕರ್, ಜೆಬುಲೋನ್. ಇವರು ಲೇಯಳಲ್ಲಿ ಹುಟ್ಟಿದವರು. ಯೋಸೇಫ, ಬೆನ್ಯಾಮೀನ್ ಇವರಿಬ್ಬರು ರಾಹೇಲಳಲ್ಲಿ ಹುಟ್ಟಿದವರು. ದಾನ್, ನಫ್ತಾಲಿಯರು ರಾಹೇಲಳ ದಾಸಿಯಾದ ಬಿಲ್ದಳಲ್ಲಿ ಹುಟ್ಟಿದವರು. ಗಾದ್, ಅಶೇರ್ ಇವರಿಬ್ಬರು ಲೇಯಳ ದಾಸಿಯಾದ ಜಿಲ್ಪಳಲ್ಲಿ ಹುಟ್ಟಿದವರು. ಪದ್ದಾನ್ ಅರೇಮಿನಲ್ಲಿ ಯಾಕೋಬನಿಗೆ ಹುಟ್ಟಿದ ಮಕ್ಕಳು ಇವರೇ. ಹೌದು ಪ್ರಿಯವಾದವರೇ, ದೇವರು ಅಬ್ರಹಾಮನನ್ನು ಈ ರೀತಿಯಾಗಿ ಆಶೀರ್ವದಿಸುತ್ತಾನೆ. ಅಬ್ರಹಾಮನ 3ನೇ ತಲೆಯವನಾದ ಯಾಕೋಬನಿಗೆ 12 ಮಂದಿ ಮಕ್ಕಳನ್ನು ಕೊಡುತ್ತಾನೆ. ದೇವರ ಆಶೀರ್ವಾದ ಹೀಗೆ ತಲಾಂತರಗಳವರೆಗೆ ಮುಂದುವರಿಯುತ್ತದೆ. ಅಬ್ರಹಾಮನ ಆಶೀರ್ವಾದ ಆತನ ಸಂತತಿಗೆ ತಲಾಂತರಗಳವರೆಗೆ ಮುಂದುವರಿಯುತ್ತಾ ಹೋಗುವುದನ್ನು ನಾವು ನೋಡುತ್ತೇವೆ. ದೇವರು ಯಾಕೋಬನಿಗೆ 12 ಮಂದಿ ಮಕ್ಕಳನ್ನು ಕೊಡುವಾಗ ಈ 12 ಮಂದಿ ಒಂದು ದೇಶವಾಗುತ್ತಾರೆ. ಆ ದೇಶದಲ್ಲಿ ಈ 12 ಕುಲಗಳು ಪ್ರಾಪ್ತವಾಗುತ್ತವೆ. ಇವು ಪ್ರಮುಖವಾಗುತ್ತವೆ. ಕೇವಲ ಅಷ್ಟೇ ಅಲ್ಲ, ಈ 12 ಕುಲಗಳು ಪರಲೋಕ ರಾಜ್ಯದಲ್ಲಿ, ಸ್ವರ್ಗದಲ್ಲಿ, ಆ ಹೊಸ ಯೆರೂಸಲೇಮ್ ಪಟ್ಟಣಗಳಲ್ಲಿ ಇರುವಂಥ ಆ ಒಂದು ಬಾಗಿಲುಗಳ ಮೇಲೆ ಇವರ ಹೆಸರುಗಳು ಬರೆಯಲ್ಪಡುತ್ತವೆ. ದೇವರು ವಾಗ್ದಾನ ಮಾಡುವಾಗ, ದೇವರು ಆಶೀರ್ವಾದವನ್ನು ವಾಗ್ದಾನವಾಗಿ ನಮಗೆ ಕೊಡುವಾಗ, ಈ ಲೋಕದಲ್ಲಿ ಆತನ ಮಕ್ಕಳಾದ ನಾವು ಆತನ ವಾಗ್ದಾನಗಳಿಗೆ ಕಾಯುವಾಗ, ಆತನ ವಾಗ್ದಾನಗಳನ್ನು ಆಶಿಸಿ ಅದಕ್ಕಾಗಿ ಪ್ರಯಾಸ ಪಡುವಾಗ ನಿರಂತರವಾದಂಥ ಶಾಶ್ವತವಾದಂಥ ಪ್ರತಿಫಲವನ್ನು ದೇವರು ನನಗೂ ನಿಮಗೂ ತರುವಂಥವನಾಗಿದ್ದಾನೆ. ಈ ಒಂದು ವಾಗ್ದಾನದ ಫಲವನ್ನು ನಿರೀಕ್ಷಿಸುವಲ್ಲಿ ದೇವರ ಮಕ್ಕಳು ಸದಾ ಕಾಲಕ್ಕೂ ಶೋಧನೆ ಎಂಬ ಪುಟಕ್ಕೆ ಹಾಕಲ್ಪಡುತ್ತಾರೆ. ಇಲ್ಲಿ ನಾವು ನೋಡುತ್ತೇವೆ, ದೇವರ ಯೋಜನೆಯಲ್ಲಿ ಈ 12 ಜನರು ದೇವರನ್ನು ಸನ್ಮಾನಿಸುವುದಕ್ಕೋಸ್ಕರ, ದೇವರ ಶಕ್ತಿಯನ್ನು ಅನ್ಯರ ಮುಂದೆ ಈ ಲೋಕದಲ್ಲಿ ಪ್ರದರ್ಶಿಸುವುದಕ್ಕೋಸ್ಕರ ತಮ್ಮ ದೇಶವನ್ನು ಬಿಟ್ಟು ಐಗುಪ್ತ ದೇಶಕ್ಕೆ ಹೋಗಬೇಕಾಗಿ ಬರುತ್ತದೆ. ಅದಕ್ಕೆ ಒಂದು ಪೂರ್ವ ಯೋಜನೆ ಸಿದ್ಧವಾಗುತ್ತದೆ. ಈ 12 ಮಂದಿ
ದೇವರ ಮಕ್ಕಳು, ದೇವರ ಜನಾಂಗದ ಮೂಲ ಪಿತೃಗಳು ಇವರು ಐಗುಪ್ತ ದೇಶಕ್ಕೆ ಹೋಗಿ ಅಲ್ಲಿ ವಾಸಿಸಬೇಕಾಗುತ್ತದೆ. ಅದಕ್ಕಾಗಿ ಯಾಕೋಬನ ಮನೆಯಲ್ಲಿ ಒಂದು ಯೋಜನೆ ನಡೆಯುತ್ತದೆ. ಅಲ್ಲಿ ಒಂದು ಸಣ್ಣ ವಿವಾದಗಳಿಂದ ಅದು ಪ್ರಾರಂಭ ಆಗ್ತದೆ. ದಯಮಾಡಿ ನಿಮ್ಮ ಸತ್ಯವೇದವನ್ನು ಆದಿಕಾಂಡ 37ನೇ ಅಧ್ಯಾಯ 5ರಿಂದ 11 ವಚನಗಳ ತನಕ ನೋಡಿಕೊಳ್ಳಬೇಕೆಂಬುದಾಗಿ ನಾನು ಕೇಳ್ಕೊಳ್ತೇನೆ. 37ನೇ ಅಧ್ಯಾಯ 5ರಿಂದ 11 ವಚನದ ತನಕ. ಒಂದು ದಿನ ಯೋಸೇಫನು ಕನಸು ಕಂಡು ಅದನ್ನು ತನ್ನ ಅಣ್ಣಂದರಿಗೆ ತಿಳಿಸಲು ಅವರು ಅವನನ್ನು ಇನ್ನೂ ಹೆಚ್ಚಾಗಿ ದ್ವೇಷಿಸಿದರು. ಅವನು ಅವರಿಗೆ, ನಾನು ಕನಸಲ್ಲಿ ಕಂಡದ್ದನ್ನು ಹೇಳುತ್ತೇನೆ, ಕೇಳಿರಿ. ಆ ಕನಸಿನಲ್ಲಿ ನಾವು ಹೊಲದಲ್ಲಿ ಸಿವುಡುಗಳನ್ನು ಕಟ್ಟುತ್ತಾ ಇದ್ದೆವು. ಆಗ ನನ್ನ ಸಿವುಡು ಎದ್ದು ನಿಲ್ಲಲು ನಿಮ್ಮ ಸಿವುಡುಗಳು ಸುತ್ತಲೂ ಬಂದು ನನ್ನ ಸಿವುಡಿಗೆ ಅಡ್ಡ ಬಿದ್ದದ್ದನ್ನು ಕಂಡನು ಎಂದು ಹೇಳಿದನು. ಅದಕ್ಕೆ ಅವನ ಅಣ್ಣಂದಿರು, ನೀನು ನಿಜವಾಗಿ ನಮ್ಮನ್ನು ಆಳುವಿಯಾ? ನೀನು ನಮ್ಮ ಮೇಲೆ ದೊರೆತನ ಮಾಡುವಿಯಾ ಎಂದು ಅವನಿಗೆ ಹೇಳಿ ಅವನ ಕನಸುಗಳಿಗಾಗಿಯೂ ಮಾತುಗಳಿಗಾಗಿಯೂ ಮತ್ತಷ್ಟು ಹಾಗೆ ಮಾಡಿದರು. ಅವನು ಇನ್ನೊಂದು ಕನಸು ಕಂಡು ಅದನ್ನು ತನ್ನ ಅಣ್ಣಂದಿರಿಗೆ ತಿಳಿಸಿದನು. ಅವನು ಅವರಿಗೆ, ಇನ್ನೊಂದು ಕನಸನ್ನು ಕಂಡಿದ್ದೇನೆ. ಅದರಲ್ಲಿ ಸೂರ್ಯಚಂದ್ರರು 11 ನಕ್ಷತ್ರಗಳು ನನಗೆ ಅಡ್ಡ ಬಿದ್ದವು ಎಂದು ಹೇಳಿದನು. ಅವನು ಈ ಕನಸನ್ನು ತನ್ನ ತಂದೆಗೂ ಅಣ್ಣಂದಿರಿಗೂ ತಿಳಿಸಿದನು. ತಂದೆಯು ಅವನಿಗೆ, ಇದು ಎಂತಹ ಕನಸು ನೀನು ಕಂಡದ್ದು? ನಾನು ನಿನ್ನ ತಾಯಿಯೂ ಅಣ್ಣ ತಮ್ಮಂದಿರು ನಿನ್ನ ಮುಂದೆ ಅಡ್ಡ ಬೀಳುವುದಕ್ಕೆ ಬಂದೆವೋ ಎಂದು ಹೇಳಿ ಗದರಿಸಿದನು. ಯೋಸೇಫನ ಅಣ್ಣಂದಿರು ಅವನ ಮೇಲೆ ಹೊಚ್ಚಕ್ಕಿಟ್ಟುಪಟ್ಟರು. ಆದರೆ ಅವನ ತಂದೆಯು ಅವನ ಮಾತಿನಲ್ಲಿ ಮನಸ್ಸಿಟ್ಟಲಿ ಇಟ್ಟುಕೊಂಡನು. ಪ್ರಿಯವಾದವರೇ, 12 ಮಂದಿ ಮಕ್ಕಳಲ್ಲಿ ಯೋಸೇಫನನ್ನು ದೇವರು ಆರಿಸಿಕೊಳ್ಳುತ್ತಾನೆ. ಈ 12 ಮಂದಿ ಮಕ್ಕಳಲ್ಲಿ ಯೋಸೇಫನು ದೇವರಿಗೆ ಪ್ರಿಯನಾಗ್ತಾನೆ. ಈ 12 ಮಂದಿ ಮಕ್ಕಳಲ್ಲಿ ಯೋಸೇಫನಿಗೆ ದೇವರ ಚಿತ್ತವನ್ನು ನೆರವೇರಿಸುವಂಥ, ದೇವರ ಸೇವೆಯನ್ನು ಅಂಗೀಕಾರ ಮಾಡಿಕೊಳ್ಳುವಂಥ, ದೇವರ ಯೋಜನೆಯಲ್ಲಿ ಪಾಲು ಹೊಂದುವಂಥ ಸೌಭಾಗ್ಯ ದೊರೆಯುವಂಥದ್ದಾಗಿದೆ. ಪ್ರಿಯರೇ, ದೇವರ ಸೇವೆಯ ಯೋಜನೆಯು ಲೋಕದಲ್ಲಿರುವ ಎಲ್ಲರಿಗೂ ಸಿಗುವುದಿಲ್ಲ. ಕೆಲವರಿಗೆ ಮಾತ್ರ ಅವಕಾಶಗಳು ದೊರೆಯುವಂಥದ್ದಾಗಿದೆ. ಒಂದು ವೇಳೆ ಅಂಥ ಅವಕಾಶ ನನಗೂ ನಿಮಗೂ ಸಿಗಬಹುದು. ಯೋಸೇಫನು ದೇವರ ಚಿತ್ತದಲ್ಲಿ ಪಾಲುಗೊಳ್ಳಲು ಆತನಿಗೆ ಅರಿವಿಲ್ಲದೆ ಆತನು ಒಳಗಾಗುವಂಥವನಾಗಿದ್ದಾನೆ. ಇಲ್ಲಿ ಆತನಿಗೆ ಒಂದು ಕನಸು ಬೀಳ್ತದೆ. ಆ ಕನಸನ್ನು ತಂದೆ ತಾಯಿಗಳಿಗೆ ಹೇಳ್ತಾನೆ, ಅಣ್ಣ ತಮ್ಮಂದರಿಗೆ ಹೇಳ್ತಾನೆ. ಆ ಕನಸನ್ನು ಹೇಳೋದ್ರಿಂದ ಅವರು ಸಂತೋಷ ಪಡ್ತಾರೆ, ಆತನನ್ನು ಇನ್ನೂ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಎಂಬುದಾಗಿ ಅರ್ಥ ಮಾಡಿಕೊಂಡಿರ್ತಾನೆ. ಆದರೆ ಅಲ್ಲಿ ಆಗೋದೇ ಬೇರೆ. ಅವನ ಅಣ್ಣಂದಿರು ಅವನ ಮೇಲೆ ಹೊಟ್ಟೆ ಕಿಚ್ಚು ಪಡುವುದಕ್ಕೆ ಪ್ರಾರಂಭಿಸ್ತಾರೆ. ಆ ಕನಸಿನ ಅರ್ಥ ಆಗಿರುತ್ತದೆ. ಕೆಲವು ಸಾರಿ ದೇವರು ತನ್ನ ಯೋಜನೆಗಳನ್ನು ನಮ್ಮ ಮುಂದೆ ಇಡುವಾಗ, ನಾವು ಅದನ್ನು ಅರ್ಥೈಸಿಕೊಳ್ಳುವಾಗ, ದೇವರ ಚಿತ್ತ ಹೀಗಿದೆ ಎಂಬುದಾಗಿ ಹೇಳುವಾಗ ಅನೇಕರಿಗೆ ನಮ್ಮ ಮೇಲೆ ಹೊಟ್ಟೆ ಕಿಚ್ಚು, ದ್ವೇಷ, ಅಸೂಯೆಗಳು ಹುಟ್ಟುವಂಥವುಗಳಾಗಿವೆ. ಕೆಲವು ಸಾರಿ ಇಂಥ ಪ್ರಸಂಗಗಳನ್ನು ನಾವು ಎದುರಿಸುವಾಗ ಕಷ್ಟಗಳಿಗೂ ಇಕ್ಕಟ್ಟುಗಳಿಗೂ ಸಂಕಟಗಳಿಗೂ ನಾವು ಸಿಲುಕಿಕೊಳ್ಳುವಂಥವರಾಗಿದ್ದೇವೆ. ಯೋಸೇಫನ ಜೀವಿತದಲ್ಲಿ ಅದೇ ನಡೆದಂಥ ಕಾರ್ಯ ಆಗಿದೆ. ಪ್ರಿಯರೇ, ಯೋಸೇಫನ ಜೀವಿತದಲ್ಲಿ ಅಂಥ ಪ್ರಸಂಗವನ್ನು ಆತನು ಅನುಭವಿಸಬೇಕಾಯಿತು. ಬಾಲಕನು, ಸಣ್ಣವನು, ದೊಡ್ಡ ಸತ್ಯವನ್ನು ಪ್ರಕಟಿಸಿದನು. ಆ ಸತ್ಯವನ್ನು ಅವರು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಬಾಲಕನ ಮುಂದಿನ ಭವಿಷ್ಯವನ್ನು ಅರಿತ ತಂದೆ ಸುಮ್ಮಗಾಗ್ತಾನೆ. ಆದರೆ ಈ ಸತ್ಯವನ್ನು ತಿಳಿದ ಅವನ ಅಣ್ಣ ತಮ್ಮಂದರು ಅವನ ಮೇಲೆ ವಿಪರೀತವಾದಂಥ ಕೋಪಭರಿತವುಳ್ಳವರಾಗಿ ಆತನ ಮೇಲೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಅಥವಾ ಆತನನ್ನು ಸಂಪೂರ್ಣವಾಗಿ ತಮ್ಮ ಮಧ್ಯದಿಂದ ತೆಗೆದುಹಾಕುವಂಥ ಒಂದು ಯೋಜನೆಯನ್ನು ಹೊಂದಿಕೊಳ್ಳುತ್ತಾರೆ. ಕೆಲವು ಸಾರಿ ದೇವರ ಸೇವೆಯಲ್ಲಿ, ದೇವರ ಮಕ್ಕಳಾಗಿ, ದೇವರ ಯೋಜನೆಯಲ್ಲಿ ಉಪಯೋಗಿಸಲ್ಪಡುವಾಗ ಈ ಲೋಕದ ಜನರು ಆ ದೇವರ ಮಕ್ಕಳಿಗೆ ಇಂಥ ಯೋಜನೆಗಳನ್ನು ರೂಪಿಸುವಂಥವರಾಗಿದ್ದಾರೆ. ಆದರೆ ಎಲ್ಲವೂ ದೇವರ ಚಿತ್ತದ ಪ್ರಕಾರ ನಡೆಯುವಾಗ
ಪರಲೋಕದಲ್ಲಿರುವ ತಂದೆಯು ತನ್ನ ಮಕ್ಕಳನ್ನು ಖಂಡಿತವಾಗಿಯೂ ಜೋಪಾನ ಮಾಡ್ತಾನೆ. ಸತ್ಯವೇದದಲ್ಲಿ ಹೇಳ್ತದೆ, ನಿಮ್ಮ ತಲೆಯಲ್ಲಿರುವ ಕೂದಲುಗಳು ಕೂಡ ಎಣಿಕೆಯಲ್ಲಿವೆ, ದೇವರ ಚಿತ್ತವಿಲ್ಲದೆ ಒಂದು ನೆಲಕ್ಕೆ ಬೀಳದು ಎಂಬುದಾಗಿ. ಯೋಸೇಫನ ಜೀವಿತದಲ್ಲಿ ಎಂತಹ ಪ್ರಸಂಗಗಳು ಎದುರಾದರೂ ದೇವರು ಹಂತ ಹಂತವಾಗಿ ಆತನನ್ನು ಕೈ ಹಿಡಿದು ನಡೆಸುತ್ತಾನೆ. ಹೌದು ಪ್ರಿಯವಾದವರೇ, ಆ ಕಥೆಯ ಸಾರಾಂಶದಿಂದ ಆ ಯೋಜನೆ ಪೂರೈಸುವಲ್ಲಿ ಅವರು ಆತನ ಮೇಲೆ ದ್ವೇಷವನ್ನು ತೀರಿಸಿಕೊಳ್ಳುವಂಥ ಒಂದು ಪ್ರಸಂಗ ಬರ್ತದೆ. ಒಂದಾನೊಂದು ದಿವಸ ಆತನ ತಂದೆಯಾದಂಥ ಯಾಕೋಬನು ತನ್ನ ಅಣ್ಣಂದಿರಿಗೆ ಊಟವನ್ನು ಈತನ ಕೈಯಲ್ಲಿ ಕೊಟ್ಟು ಕುರಿ ಕಾಯುತ್ತಿರುವ ಅಣ್ಣಂದರ ಬಳಿಗೆ ಕಳಿಸುತ್ತಾನೆ. ಈತನು ಮುಂದಾಗುವುದನ್ನು ತಿಳಿಯದೆ ಅವರಿಗೆ ಊಟವನ್ನು ತೆಗೆದುಕೊಂಡು ಕಾಡಿನಲ್ಲಿ ಅರಣ್ಯದಲ್ಲಿ ಅವರನ್ನು ಹುಡುಕುತ್ತಾ ಅವರ ಬಳಿಗೆ ಹೋಗುತ್ತಾನೆ. ಆತನು ಅವರ ಬಳಿಗೆ ಹೋಗುತ್ತಿರುವಾಗ ದೂರದಲ್ಲಿ ಆತನ ಅಣ್ಣಂದಿರು ಈತನನ್ನು ಕಾಣುತ್ತಾರೆ. ಆತನನ್ನು ಕಂಡು ಆತನ ಬರೋಣವನ್ನು ಭಾಳ ಸಂತೋಷದಿಂದ ಎದುರುಗೊಳ್ಳುತ್ತಾರೆ. ಯಾಕಂದರೆ ಆತನನ್ನು ಸಂಪೂರ್ಣವಾಗಿ ಅವರ ಮಧ್ಯದಿಂದ ತೆಗೆಯುವಂಥ ಯೋಚನೆ ಅವರಲ್ಲಿತ್ತು. ಆವಾಗ ಆತನನ್ನು ಸಂಪೂರ್ಣವಾಗಿ ಮುಗಿಸಲು ಪ್ರಯತ್ನಿಸುತ್ತಾರೆ. ಅವರಲ್ಲಿ ಮಾತಾಡಿಕೊಳ್ತಾರೆ, ನಾವೇನು ಮಾಡೋಣ, ಈಗ ಆತನು ಬರ್ತಾ ಇದ್ದಾನೆ, ಇವತ್ತೇ ಆತನನ್ನು ಮುಗಿಸ್ಬಿಡೋಣ, ಆತನ ಬದಲಾಗಿ ಒಂದು ಕುರಿಯನ್ನು ಕೊಯ್ದು ಆತನ ಅಂಗಿಯನ್ನು ಕಳೆದುಕೊಂಡು ಆತನ ಬಟ್ಟೆಯನ್ನು ತಂದೆಗೆ ಒಪ್ಪಿಸಿ ದಾರಿಯಲ್ಲಿ ಯಾವುದೋ ಮೃಗ ಆತನನ್ನು ಕೊಂದು ಹಾಕಿತ್ತು ಎಂಬುದಾಗಿ ಹೇಳಿಬಿಡೋಣ ಎಂಬುದಾಗಿ ಯೋಚನೆ ಮಾಡಿಕೊಂಡಿರ್ತಾರೆ. ಆ ಸಮಯದಲ್ಲಿ ಆತನನ್ನು ಎತ್ತಿ ಒಂದು ಗುಂಡಿ ಒಳಗಡೆ ಹಾಕಿಬಿಡ್ತಾರೆ. ಆತನು ಗುಂಡಿ ಒಳಗಡೆ ಇರ್ತಾನೆ. ಇದನ್ನು ಯೋಸೇಫನು ಎದುರು ನೋಡಿರಲಿಕ್ಕಿಲ್ಲ. ಅನೇಕ ಸಾರಿ ನಮ್ಮ ಸ್ವಂತದವರಿಂದ, ನಮ್ಮ ಸಂಬಂಧಿಕರಿಂದ, ನಮ್ಮ ನೆರೆಹೊರೆಯವರಿಂದ ನಮಗೆ ಅರಿವಿಲ್ಲದ ಹಾಗೆ ನಮ್ಮನ್ನು ದಬ್ಬುವಂಥ, ಕೆಳಕ್ಕೆ ಹಾಕುವಂಥ, ತಿರಸ್ಕರಿಸುವಂಥ, ನೋವನ್ನು ತರುವಂಥ ಘಟನೆಗಳು ನಮಗೆ ಎದುರಾಗಬಹುದು ಪ್ರಿಯರೇ. ಯೋಸೇಫನ ಜೀವಿತದಲ್ಲಿಯೂ ಅಂಥ ಪ್ರಸಂಗಗಳು ಬಂದವು. ಈ ರೀತಿಯಾದಂಥ ಸಂದರ್ಭಗಳನ್ನು ಎದುರಿಸುತ್ತಿರುವಾಗ ಅಂಥ ಸಮಯದಲ್ಲಿ ದೇವರು ನಮಗೆ ಸಹಾಯಕನಾಗಿ ಬರುತ್ತಾನೆ. ದೇವರು ನಮಗೆ ವಿಶೇಷವಾದಂಥ ಸಹಾಯವನ್ನು ಕೊಡುತ್ತಾನೆ. ಆತನ ಅಣ್ಣಂದರಲ್ಲಿ ಒಬ್ಬನು ಈತನಿಗೆ ದಯೆಯನ್ನು ತೋರಿಸ್ತಾನೆ, ಈತನ ಮೇಲೆ ಕರುಣೆ ಇಡ್ತಾನೆ. ಆತನ ಕರುಳು ಮರುಗುತ್ತದೆ, ಅವರಿಗೆ ಒಂದು ಉಪಾಯವನ್ನು ಕೊಡ್ತಾನೆ. ಆತನು ನಮ್ಮ ತಮ್ಮನಲ್ಲವೇ, ಆತನನ್ನು ಸಾಯಿಸುವುದು ಬೇಡ, ಯಾರಿಗಾದರೂ ಮಾರಿಬಿಡೋಣ ಎಂಬುದಾಗಿ ಯೋಚಿಸುವಾಗ ಇಸ್ಮಾಯೇಲರು ಅದೇ ದಾರಿಯಲ್ಲಿ ಹಿಡಿದುಕೊಂಡು ಹೋಗುತ್ತಿರ್ತಾರೆ. ಅವರು ಐಗುಪ್ತ ದೇಶಕ್ಕೆ ಹೋಗುತ್ತಿರ್ತಾರೆ. ಆತನನ್ನು ಗುಂಡಿಯಿಂದ ತೆಗೆದು ಆ ಇಸ್ಮಾಯೇಲರಿಗೆ ಆತನನ್ನು ಮಾರಿಬಿಡ್ತಾರೆ. ಪ್ರಿಯರೇ, ತಂದೆಗೆ ಸುದ್ದಿಯನ್ನು ಕಳಿಸ್ತಾರೆ, ದಾರಿಯಲ್ಲಿ ನಿನ್ನ ಮಗನನ್ನು ಮೃಗವು ಕೊಂದು ಹಾಕಿದೆ ಎಂಬುದಾಗಿ. ವೃದ್ಧಾಪದಲ್ಲಿ ಆ ತಂದೆ ಆ ಸತ್ಯವನ್ನು ಅರಗಿಸಿಕೊಳ್ಳದೆ ಅದರಿಂದ ಆತನು ಚಂಚಲನಾಗಿ ದುಃಖ ಪೀಡಿತನಾಗ್ತಾನೆ. ಯೋಸೇಫನು ಅಲ್ಲಿಂದ ಐಗುಪ್ತ ದೇಶಕ್ಕೆ ತರಲ್ಪಡ್ತಾನೆ. ಅವರು ಆತನನ್ನು ಫೋಟಿಫರನೆಂಬ ಫರೋಹನನ ಮನೆಯ ಉದ್ಯೋಗಸ್ಥನ ಮನೆಗೆ ಮಾರಿಬಿಡುತ್ತಾರೆ. ಅಲ್ಲಿ ಆತನು ತನ್ನ ಯೌವನ ಪ್ರಾಯವನ್ನು ಕಳೆಯುತ್ತಾನೆ. ಪ್ರಿಯರೇ, ಆ ಸಮಯದಲ್ಲಿ ಆತನಿಗೆ ಆಗುವಂಥ ಪರಿಸ್ಥಿತಿಗಳನ್ನು 39ನೇ ಅಧ್ಯಾಯ ಆದಿಕಾಂಡ 39ನೇ ಅಧ್ಯಾಯ 7ರಿಂದ 9 ತನಕ ಗಮನಿಸುವಾಗ ನಾವು ಹೆಚ್ಚಿನ ರೀತಿಯಲ್ಲಿ ಯೋಸೇಫನ ಶೋಧನೆಯನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಹೀಗಿರುವಲ್ಲಿ ಅವನ ದಣಿಯು ಹೆಂಡತಿಯು ಅವನ ಮೇಲೆ ಕಣ್ಣು ಹಾಕಿ ತನ್ನೊಡನೆ ಸಂಗಮಕ್ಕೆ ಕರೆದಳು. ಆದರೆ ಅವನು ಒಪ್ಪದೆ, ನನ್ನ ದಣಿಯು ತನ್ನ ಆಸ್ತಿಯನ್ನಲ್ಲ ನನ್ನ ವಶಕ್ಕೆ ಒಪ್ಪಿಸಿ ನಾನು ಇರುವುದರಿಂದ ಮನೆಯೊಳಗೆ ನಡೆಯುವ ಯಾವ ಕೆಲಸವನ್ನು ಚಿಂತಿಸದೇ ಇದ್ದಾನೆ. ಈ ಮನೆಯಲ್ಲಿ ಅವನು ನನಗಿಂತ ದೊಡ್ಡವನಲ್ಲ. ನೀನು ಅವನ ಧರ್ಮಪತ್ನಿಯಾದುದರಿಂದ ನಿನ್ನನ್ನು ಮಾತ್ರ ನನಗೆ ಅಧೀನ ಮಾಡಲಿಲ್ಲ. ಹೀಗಿರುವಲ್ಲಿ ನಾನು ಇಂಥ ಮಹಾ ದುಷ್ಕೃತ್ಯವನ್ನು ನಡೆಸಿ ದೇವರಿಗೆ ವಿರುದ್ಧವಾಗಿ ಹೇಗೆ ಪಾಪ ಮಾಡಲಿ ಎಂದು ತನ್ನ ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನು. ದೇವರ ಮಕ್ಕಳು ದೇವರ ಚಿತ್ತವನ್ನು ನೆರವೇರಿಸುವ ಪ್ರಯಾಸವನ್ನು ಮಾಡುತ್ತಿರುವಾಗ
ಪದೇ ಪದೇ ಅವರ ಜೀವಿತದಲ್ಲಿ ಸೈತಾನನು ಅತಿಕ್ರಮಿಸಿ ಪಾಪಕ್ಕೆ ಅವರನ್ನು ಒಪ್ಪಿಸಲು ಶೋಧನೆಗೆ ಗುರಿ ಮಾಡುವಂಥ ಪ್ರಯತ್ನಗಳನ್ನು ಇಲ್ಲಿ ನಾವು ಕಾಣುತ್ತೇವೆ ಪ್ರಿಯರೇ. ದೇವರ ಚಿತ್ತಕ್ಕೆ ನಾವು ನಮ್ಮ ಮನಸ್ಸನ್ನು ಒಪ್ಪಿಸಿಕೊಟ್ಟು ತಿಳಿಯದೋ ದೇವರ ನೊಗವನ್ನು ನಮ್ಮ ಮೇಲೆ ಹೊತ್ತುಕೊಂಡು ಮುಂದೆ ಸಾಗುವಾಗ ಇಂಥ ಪರಿಸ್ಥಿತಿಗಳನ್ನು ನಂಬಿಗಸ್ತರಾದಂಥ ಪ್ರತಿಯೊಬ್ಬ ದೇವರ ಮಗನು ದೇವರ ಮಗಳು ಈ ಲೋಕದಲ್ಲಿ ಅನುಭವಿಸಬೇಕಾಗುತ್ತದೆ. ಯೋಸೇಫನು ಅಂಥ ಪ್ರಸಂಗಗಳನ್ನು ಇಲ್ಲಿ ದೇವರ ಚಿತ್ತಕ್ಕಾಗಿ ಎದುರಿಸುತ್ತಾನೆ. ಇಂಥ ಒಂದು ಪರಿಸ್ಥಿತಿ ಬರುತ್ತದೆ ಎಂಬತಕ್ಕಂಥ ಅರಿವು ಆತನಿಗಿರಲಿಲ್ಲ. ಅಂಥ ಸ್ಥಿತಿಯಲ್ಲಿ ಇದ್ದಕ್ಕಿದ್ದಾಗೆ ಇಂಥ ಪರಿಸ್ಥಿತಿಯನ್ನು ಆತನು ಎದುರಿಸುತ್ತಾನೆ. ಆತನ ದಣಿ, ಆತನನ್ನು ಸಾಕಿ, ಆತನನ್ನು ಸಲಹಿ, ಆತನನ್ನು ಬೆಳೆಸಿದಂಥ ದಣಿಯ ಹೆಂಡತಿ ಅವನ ಮೇಲೆ ಕಣ್ಣು ಹಾಕ್ತಾಳೆ. ಲೋಕವನ್ನು ಅನುಭವಿಸುವಂಥವರು ಅದನ್ನು ತಾತ್ಸಾರ ಮಾಡದೆ ಸ್ವೀಕಾರ ಮಾಡಿಕೊಳ್ಳಬಹುದಾಗಿತ್ತು. ಆದರೆ ದೇವರಿಗೆ ಭಯಪಡುವವರಿಗೆ ಮಾತ್ರ ಅದು ಅಸಾಧ್ಯವಾದ ಕಾರ್ಯವಾಗಿತ್ತು. ಯೋಸೇಫನು ಸಣ್ಣವನಾಗಿದ್ದರು. ಯೋಸೇಫನ ಜೀವಿತದಲ್ಲಿ ದೇವರ ಭಯ, ದೇವರ ಜ್ಞಾನ, ದೇವರ ತಿಳುವಳಿಕೆ, ದೇವರ ನೀತಿಯ ಅರಿವು ಆತನ ಹೃದಯದಲ್ಲಿ ಇತ್ತು. ಆತನು ಸಣ್ಣವನಾಗಿರುವಾಗ ಆತನ ತಂದೆಯ ಬಾಯಿಯಿಂದ ಬಂದಂಥ ದೇವರ ಬಗೆಗಿನ ನೀತಿಯ ಚರಿತ್ರೆಯನ್ನು ಆತನು ಕೇಳಿದನು. ಆ ದೇವರು ಎಂಥವನು, ಆ ದೇವರು ಎಷ್ಟು ಒಳ್ಳೆಯವನು, ಆ ದೇವರು ಏನನ್ನು ಇಷ್ಟಪಡ್ತಾನೆ ಎಂಬುದಾಗಿ ಆತನು ತಿಳುಕೊಂಡಿದ್ದನು. ಪಾಪವನ್ನು ಎಂದು ದೇವರು ಸಹಿಸುವುದಿಲ್ಲ ಎಂಬುವ ಗ್ರಹಿಕೆ ಆತನಲ್ಲಿತ್ತು. ಆತನು ಈ ಗಳಿಗೆಯಲ್ಲಿ ಏನಾದರೂ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಅದು ಖಂಡಿತವಾಗಿಯೂ ಪಾಪಕ್ಕೆ ಸಂಬಂಧಪಡುತ್ತದೆ ಎಂಬುದಾಗಿ ಆತನಿಗೆ ಗೊತ್ತಿತ್ತು. ಅಂಗಲಾಚಿ ಬೇಡ್ತಾನೆ, ನನ್ನ ದಣಿ ನನ್ನ ಮೇಲೆ ವಿಶ್ವಾಸವಿಟ್ಟು ಎಲ್ಲವನ್ನ ಇಲ್ಲಿ ಬಿಟ್ಟು ಹೋಗಿದ್ದಾನೆ. ನೀನು ಆತನ ಧರ್ಮಪತ್ನಿ, ನಿನ್ನ ಮೇಲೆ ನನಗೆ ಯಾವ ಅಧಿಕಾರ ಇಲ್ಲ. ಬೇರೆ ಇನ್ನೇನಾದರೂ ಇದ್ದರೆ ಅದನ್ನು ನಾನು ಮಾಡಬಹುದಾಗಿತ್ತು, ಆದರೆ ಈ ಅಧಿಕಾರ ಮಾತ್ರ ನನಗೆ ಕೊಟ್ಟಿಲ್ಲ. ಈ ಕಾರ್ಯವನ್ನು ಮಾಡಿ ನನ್ನ ದಣಿಗೆ ವಿರುದ್ಧವಾಗಿ ನಾನು ಹೇಗೆ ಪಾಪ ಮಾಡಲಿ, ನನ್ನ ದಣಿಗೆ ಹೇಗೆ ದ್ರೋಹ ಮಾಡಲಿ? ಪ್ರಿಯರೇ, ದೇವರಿಗೆ ಭಯಪಡುವಂಥ ಹೃದಯ ಈ ರೀತಿಯಾಗಿ ಪಾಪದ ವಿರುದ್ಧವಾಗಿ ಹೋರಾಟವನ್ನು ಮಾಡುತ್ತದೆ, ಈ ರೀತಿಯಾದಂಥ ತೀರ್ಮಾನವನ್ನು ತೆಗೆದುಕೊಳ್ಳುತ್ತದೆ, ಈ ರೀತಿಯಾದಂಥ ಜಯವನ್ನು ಸಾಧಿಸುತ್ತದೆ. ಆ ಸಮಯದಲ್ಲಿ ಮುಂದಾಗುವಂಥ ಕಠಿಣ ಪರಿಸ್ಥಿತಿಯನ್ನು ಆತನು ಎದುರಿಸಲು ಸಿದ್ಧನಾಗಿ ಅಲ್ಲಿಂದ ದೂರ ಓಡಿ ಹೋಗ್ತಾನೆ. ಪ್ರಿಯರೇ, ಅಲ್ಲಿಂದ ಆತನು ಅಪವಾದವನ್ನು ಹೊತ್ತುಕೊಂಡು ಸೆರೆಮನೆಯನ್ನು ಸೇರ್ತಾನೆ. ಚಿಂತೆ ಇಲ್ಲ. ದೇವರ ನೀತಿಗಾಗಿ, ದೇವರ ಸತ್ಯಕ್ಕಾಗಿ ಪ್ರಯಾಸ ಪಡುವಾಗ, ಕಷ್ಟಗಳು ಸಂಕಟಗಳು ಎದುರಾಗುವಾಗ ಅದು ದೇವರು ನಮ್ಮನ್ನು ಉನ್ನತ ಸ್ಥಿತಿಗೆ ತರುವುದಕ್ಕೆ ಎಂಬುದಾಗಿ ನಾವು ಭಾವಿಸಬೇಕಾಗ್ತದೆ. ಈತನು ಅಲ್ಲಿಂದ ಸೆರೆಮನೆಗೆ ಹಾಕಲ್ಪಡುವಾಗ ಆ ಸೆರೆಮನೆಯಲ್ಲಿ ಈತನನ್ನು ರಾಜನ ಸನ್ನಿಧಿಯಿಂದ ಬಂದಂಥ ಇಬ್ಬರು ವ್ಯಕ್ತಿಗಳು ಸಂಧಿಸುತ್ತಾರೆ. ಅವರಿಗೆ ಕನಸುಗಳು ಬೀಳ್ತವೆ. ಆ ಕನಸುಗಳ ಅರ್ಥವನ್ನು ಈತನು ಹೇಳ್ತಾನೆ. ಆ ಕನಸುಗಳ ಅರ್ಥವನ್ನು ಹೇಳಿದ ಹಾಗೆಯೇ ಅವರ ಜೀವಮಾನದಲ್ಲಿ ನಡೆಯುತ್ತದೆ. ಅವರಿಬ್ಬರು ತಿರುಗಿ ರಾಜನ ಸ್ಥಾನಕ್ಕೆ ಹೋಗ್ತಾರೆ. ಪ್ರಿಯವಾದವರೇ, ಅಲ್ಲಿ ರಾಜನಿಗೂ ಒಂದು ಕನಸು ಬೀಳ್ತದೆ. ಆ ಕನಸಿನ ಅರ್ಥವನ್ನು ಹೇಳುವಂಥವರು ಯಾರೂ ಇರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸೆರೆಮನೆಯಲ್ಲಿದ್ದಂಥ ಯೋಸೇಫನ ನೆನಪು ಅವ್ರಿಗಾಗ್ತದೆ. ಆಗ ಅವರು ಆತನನ್ನು ರಾಜನ ಮುಂದೆ ತರಿಸುವಂಥವರಾಗಿದ್ದಾರೆ. ಆದಿಕಾಂಡ 41ನೇ ಅಧ್ಯಾಯ 25ರಿಂದ ಕೆಲವೊಂದು ವಚನಗಳನ್ನು ನಾವು ನೋಡಿಕೊಳ್ಳೋಣ. ಆದಿಕಾಂಡ 41ನೇ ಅಧ್ಯಾಯ 25ರಿಂದ ಕೆಲವೊಂದು ವಚನಗಳನ್ನು. ಯೋಸೇಫನು ಫರೋಹನಿಗೆ ತಾವು ಕಂಡ 2 ಕನಸುಗಳು ಒಂದೇ ವಿಷಯವಾದವುಗಳು, ದೇವರು ತಾನು ಮಾಡಬೇಕೆಂದಿರುವುದನ್ನು ಇವುಗಳ ಮೂಲಕ ತಮಗೆ ತಿಳಿಸಿದ್ದಾನೆ. ಆ 7 ಒಳ್ಳೆಯ ತೆನೆಗಳು 7 ವರ್ಷಗಳು. 2 ಕನಸುಗಳ ಅರ್ಥವು ಒಂದೇ. ಪ್ರಿಯವಾದವರೇ, ಆ ಫರೋಹನ ರಾಜನು ಕನಸನ್ನು ಕಂಡು ತಬ್ಬಿಬ್ಬಾಗಿ ನಿಂತಿರುವಾಗ, ಯಾರೂ ಆತನಿಗೆ ಉತ್ತರವನ್ನು ಕೊಡದೇ ಇರುವಾಗ, ಅಂಥ ಪರಿಸ್ಥಿತಿಯಲ್ಲಿ ಯೋಸೇಫನಿಗೆ ದೇವರ ಚಿತ್ತವನ್ನು ನೆರವೇರಿಸುವಂಥ ಅವಕಾಶ ಸಿಗುತ್ತದೆ. ಯೋಸೇಫನು ಆ ಕನಸಿನ ಅರ್ಥವನ್ನು ಹೇಳುವಾಗ ಆ ದೇಶಕ್ಕೆ ಮುಂದೆ ಬರುವಂಥ 7 ವರ್ಷದ ಭಯಂಕರ ಬರದ ಕುರಿತಾಗಿ ರಾಜನು ಚಿಂತಿಸುವಂಥವನಾಗಿದ್ದಾನೆ. ಈ 7 ವರ್ಷಗಳಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ತಿರುಗಿ ಯೋಸೇಫನ ಕನಸಿನಲ್ಲಿರುವಂಥ ಸಾಮರ್ಥ್ಯವನ್ನು
ಪ್ರದರ್ಶಿಸಲು, ಆ ಕನಸಿನ ಸಮಸ್ಯೆಯನ್ನು ಪರಿಹಾರ ಮಾಡಲು ಒಬ್ಬ ವ್ಯಕ್ತಿಗಾಗಿ ಆತನು ಹುಡುಕುವಾಗ ಆತನು ತನ್ನ ಎದುರಲ್ಲಿ ನಿಂತಿರುವಂಥ ಯೋಸೇಫನಲ್ಲಿ ಆ ಸಾಮರ್ಥ್ಯವನ್ನು ಗಮನಿಸುವಂಥವನಾಗಿದ್ದಾನೆ. ಪ್ರಿಯವಾದವರೇ, ಸಮಸ್ಯೆಗಳ ಮಧ್ಯದಲ್ಲಿ ಸಾಮರ್ಥ್ಯಗಳನ್ನು ಪ್ರದರ್ಶಿಸಬೇಕಾಗುತ್ತದೆ. ಯೆಹೋವ ದೇವರು ಯೋಸೇಫನಲ್ಲಿ ಆ ಸಾಮರ್ಥ್ಯವನ್ನು ತುಂಬಿದನು. ತನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ, ತನ್ನ ಯೋಜನೆಗಳನ್ನು ಪೂರೈಸುವುದಕ್ಕೆ, ತನ್ನ ಆಸೆ ಆಕಾಂಕ್ಷೆಗಳಲ್ಲಿ ದೇವರ ಜನರಿಗೆ ಮಾಡಿರುವಂಥ ಯೋಜನೆಗಳನ್ನು ಪೂರೈಸುವುದಕ್ಕೆ ಯೋಸೇಫನಲ್ಲಿ ದೇವರು ಆ ಸಾಮರ್ಥ್ಯವನ್ನು ತುಂಬಿದನು. ಕೆಲವು ಸಾರಿ ನಮಗರಿವಿಲ್ಲದೆ ನಮ್ಮಲ್ಲಿ ಅಂಥ ಸಾಮರ್ಥ್ಯವನ್ನು ದೇವರು ಇಟ್ಟಿರುತ್ತಾನೆ. ದೇವರ ಚಿತ್ತಕ್ಕೆ ಹೋಗೊಡುವಾಗ, ಕಾಲ ಬಂದಾಗ ಆ ಸಾಮರ್ಥ್ಯವನ್ನು ದೇವರು ನಮ್ಮಿಂದ ಅನ್ಯರ ಮುಂದೆ ಪ್ರದರ್ಶಿಸುವಂಥ ಶಕ್ತಿಯನ್ನು ಕೊಡ್ತಾನೆ. ಇಲ್ಲಿ ನಾವು ನೋಡ್ತೇವೆ, ಯೋಸೇಫನು ಆ ಸಾಮರ್ಥ್ಯವನ್ನು ತನ್ನ ಸನ್ನಿಧಾನದಲ್ಲಿ ಇರುವಂಥ ರಾಜನಿಗೆ ತೋರಿಸಿಕೊಡ್ತಾನೆ. ಹೌದು ಪ್ರಿಯವಾದವರೇ, ನಾನು ಮತ್ತು ನೀವು ಈ ಲೋಕದಲ್ಲಿ ಅನ್ಯರ ಮುಂದೆ, ಲೋಕದವರ ಮುಂದೆ ದೇವರಿಗೋಸ್ಕರ ಜೀವಿಸುವಾಗ ದೇವರ ವಾಕ್ಯದ ಶಕ್ತಿಯನ್ನು ಪ್ರದರ್ಶಿಸಬೇಕಾಗುತ್ತದೆ. ಈ ಒಂದು ಯೋಸೇಫನ ಜೀವಿತದಲ್ಲಿ ದೇವರು ಮಾಡಿದ ಮಹತ್ ಕಾರ್ಯಗಳನ್ನು ನನ್ನ ಮತ್ತು ನಿಮ್ಮ ಜೀವಿತದಲ್ಲಿಯೂ ಆತನು ಮಾಡುವಂಥವನಾಗಿದ್ದಾನೆ. ನಾನು ಮತ್ತು ನೀವು ದೇವರ ಚಿತ್ತಕ್ಕೆ ಒಡಂಬಟ್ಟು ದೇವರ ಸೇವೆ ಎಂಬ ನಗುವನ್ನು ನಮ್ಮ ಹೆಗಲ ಮೇಲೆ ಹೊತ್ತುಕೊಂಡು ಆತನ ನಾಮದ ಘನತೆಗೋಸ್ಕರ ಮುಂದೆ ಮುಂದೆ ಸಾಗುವುದಾದರೆ ಯೋಸೇಫನನ್ನು ಎಲ್ಲ ಸಂಕಟಗಳಿಂದ, ಎಲ್ಲ ಶೋಧನೆಗಳಿಂದ, ಎಲ್ಲ ಅಪಾಯಗಳಿಂದ ತಪ್ಪಿಸಿ ತಕ್ಕ ಕಾಲದಲ್ಲಿ ಮೇಲಕ್ಕೆತ್ತಿದ ಹಾಗೆ ನನ್ನನ್ನು ನಿಮ್ಮನ್ನು ಆತನು ಮೇಲಕ್ಕೆ ತರುವಂಥವನಾಗಿದ್ದಾನೆ. ನಾನು ಮತ್ತು ನೀವು ದೇವರ ಆಶೀರ್ವಾದಕ್ಕೆ ಬಾಧ್ಯರಾಗಿ ಸಂತತಿಗಳಿಂದ ದೇವರ ಆಶೀರ್ವಾದಗಳನ್ನು ಈ ಲೋಕಕ್ಕೆ ತರುವಂಥ ಸಾಧನಗಳಾಗುತ್ತೇವೆ. ಅಂಥ ಶಕ್ತಿಯನ್ನು, ಅಂಥ ಬಲವನ್ನು, ಅಂಥ ಆಶೀರ್ವಾದಗಳನ್ನು, ಅಂಥ ನಡೆಸುವಿಕೆಗಳನ್ನು ಆತನನ್ನು ನಂಬಿ ಆತನ ನಿರೀಕ್ಷೆಯಲ್ಲಿ ಬದುಕುವಂಥ ನನಗೂ ನಿಮಗೂ ಸದಾಕಾಲ ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನಾದ ಸ್ವಾಮಿ, ಪರಿಪೂರ್ಣನಾದಂಥ ತಂದೆಯಾದ ದೇವರೇ, ನಿನ್ನ ವಾಕ್ಯದಲ್ಲಿ, ನಿನ್ನ ಮಕ್ಕಳ ಜೀವಿತದಲ್ಲಿ ನೀನು ಮಾಡುವಂಥ ಕಾರ್ಯಗಳ ಮುಖಾಂತರವಾಗಿ ನಿನ್ನ ಚಿತ್ತವು ನೆರವೇರುವುದನ್ನು ನಾವು ಕಂಡುಕೊಂಡಿದ್ದೇವೆ. ನಮ್ಮ ಜೀವಿತದಲ್ಲಿಯೂ ಅಂಥ ಕಾರ್ಯಗಳನ್ನು ಮಾಡಲು ನೀನು ಮನಸ್ಸುಳ್ಳವನಾಗಿದ್ದಿ ಮತ್ತು ನಾವು ಸಹ ಯೋಸೇಫನ ಹಾಗೆ ತೀರ್ಮಾನಗಳನ್ನು ತೆಗೆದುಕೊಂಡು ಶೋಧನೆಗಳನ್ನು ಎದುರಿಸಿ ಪಾಪವನ್ನು ಜಯಿಸಿ ನಿಲ್ಲುವ ಹಾಗೆ ಈ ಲೋಕದಲ್ಲಿ ಅನ್ಯರ ಮಧ್ಯದಲ್ಲಿ ಸ್ವಾಮಿ ಬೆಳಕಾಗಿ ಜೀವಿಸಲು ಸಾಧ್ಯವಿದೆ ಮತ್ತು ಪರಲೋಕವು ನಮ್ಮದಾಗುವಂಥದ್ದಾಗಿದೆ. ಅಂಥ ಆಶೀರ್ವಾದಕ್ಕೆ ನಮ್ಮೆಲ್ಲರನ್ನು ನಡೆಸಿ ಮಹಿಮೆ ಹೊಂದಬೇಕೆಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡಿದ್ದೇನೆ ನಮ್ಮ ತಂದೆಯೇ, ಆಮೇನ್.